ಎಲ್ಲರಿಗೂ ನಮಸ್ಕಾರ. ನಿಮಗೆ ಜ್ವರ, ಶೀತ, ಕೆಮ್ಮು ಆದಾಗ ಈ 3 ತಪ್ಪುಗಳನ್ನ ದಯವಿಟ್ಟು ಮಾಡಬೇಡಿ. ಈ ತಪ್ಪುಗಳನ್ನ ಮಾಡಿದ್ರೆ ಗ್ಯಾರಂಟಿ ನೀವು ಹಾಸ್ಪಿಟಲ್ಗೆ ಅಡ್ಮಿಟ್ ಆಗ್ತೀರಾ, ಇಲ್ಲಾಂದರೆ 1 ವಾರನಾದರೂ ನಿಮಗೆ ಜ್ವರ ಕಡಿಮೆ ಆಗೋದೇ ಇಲ್ಲ. ಏನು ತಪ್ಪುಗಳು ಅಂತೀರಾ? ಬನ್ನಿ ಹೇಳ್ತೀನಿ. ಮೊದಲನೇ ತಪ್ಪು, ಸುಮ್ಮನೆ ತಿಂತಾ ಇರೋದು. ಜ್ವರ ಬಂದಿದೆ, ಸ್ವಲ್ಪ ರೆಸ್ಟ್ ಮಾಡೋಣ ಬಾಡಿಗೆ ಅಂತ ಇಲ್ಲ, ಸುಮ್ಮನೆ ತಿಂತಾನೇ ಇರೋದು ಏನೋ ಒಂದು. ಹಾಗೆಲ್ಲ ಮಾಡಬೇಡಿ. ನಮ್ಮ ದೇಹದಲ್ಲಿ ಯಾವುದೇ ತೊಂದರೆ ಆದರೂ ಅದನ್ನು ಸರಿ ಮಾಡ್ಕೊಳ್ಳೋಂಥ ಶಕ್ತಿ ನಮ್ಮ ದೇಹಕ್ಕಿದೆ. ಅದೇ ಹೀಲಿಂಗ್ ಪವರ್ ಅಂತ ಹೇಳ್ತಾರೆ. ಅದೇ ಸರಿ ಮಾಡ್ಕೊಳ್ಳುತ್ತೆ. ಆದರೆ ಅದಕ್ಕೆ ಟೈಮ್ ಕೊಡಬೇಕು, ರೆಸ್ಟ್ ಮಾಡಬೇಕು, ಉಪವಾಸ ಮಾಡಬೇಕು. ಅಂದರೆ ಜೀರ್ಣಶಕ್ತಿಗೆ ರೆಸ್ಟ್ ಕೊಟ್ಟರೆ ಅದೇ ಸರಿ ಮಾಡ್ಕೊಳ್ಳುತ್ತೆ. ಕೆಲವರಂತೂ ಜ್ವರ ಬಂದರೆ ಜಾಸ್ತಿ ತಿಂತಾ ಇರ್ತಾರೆ. ಹಾಗೆಲ್ಲ ಮಾಡಬೇಡಿ. ಜ್ವರ ಬಂದಾಗ ಉಪವಾಸ ಮಾಡೋದಕ್ಕೆ ಟ್ರೈ ಮಾಡಿ. ಉಪವಾಸ ಮಾಡೋಕ್ಕಾಗಲ್ಲ, ತುಂಬ ಸುಸ್ತಾಗುತ್ತೆ ಅಂದರೆ ಲಿಕ್ವಿಡ್ಸ್ ಅಂದರೆ ಹಣ್ಣಿನ ಜ್ಯೂಸು, ತರಕಾರಿ ಜ್ಯೂಸು, ಸೂಪ್ಸ್ನ ಕುಡೀರಿ. ORS ಕುಡಿಬೋದು. ORSL ಅಲ್ಲ, ORS ಪೌಡರ್. ಅದನ್ನು 1 ಲೀಟರ್ ಕಾಯಿಸಿ ಆರಿಸಿರುವಂತಹ ನೀರಿಗೆ ಮಿಕ್ಸ್ ಮಾಡಿಬಿಟ್ಟು ಕುಡಿಬೇಕು. ದಿನ ಫುಲ್ ಕುಡೀರಿ. ಒಂದೇ ಸಲ 1 ಲೀಟ್ರ್ ನೀರು ಕುಡಿಬೇಡಿ. ಒಂದೊಂದು ಗಂಟೆಗೆ ಸ್ವಲ್ಪ ಪ್ರಮಾಣದಲ್ಲಿ ನೀರನ್ನ ಕುಡೀರಿ. ಇನ್ನು ಜ್ಯೂಸ್ ಹೇಳಿದೆ ಅಂದ್ಬಿಟ್ಟು ಹೊರಗಡೆಯಿಂದ ಜ್ಯೂಸ್ ತೊಗೊಂಡು ಕುಡಿಯೋದಲ್ಲ, ಮನೆಯಲ್ಲೇ ಜ್ಯೂಸ್ ಮಾಡಿಕೊಂಡು ಅದಕ್ಕೆ ಸಕ್ಕರೆ, ಐಸು ಏನೂ ಹಾಕ್ತಲೇ ಮಾಡ್ಕೊಂಡು ಕುಡೀರಿ. ಇನ್ನೂ ಕೆಲವರು ಇರ್ತಾರೆ, ಅವರು ಜ್ವರ ಬಂದಾಗ ಹಾಲಿಗೆ ರಸ್ಕ್ ಹಾಕ್ಕೊಂಡು ತಿಂದಿರ್ತಾರೆ, ಬಿಸ್ಕೆಟ್ ಹಾಕ್ಕೊಂಡು ತಿಂದಿರ್ತಾರೆ, ಬ್ರೆಡ್ ಹಾಕ್ಕೊಂಡು ತಿಂದಿರ್ತಾರೆ. ಇದೆಲ್ಲ ಮಾಡೋಕ್ಕೆ ಹೋಗಬೇಡಿ. ಬ್ರೆಡ್, ರಸ್ಕು, ಬಿಸ್ಕೆಟು ಎಲ್ಲದರಲ್ಲೂ ಸಕ್ಕರೆ, ಮೈದಾ, ಪಾಮಾಯಿಲು ಈ 3 ಇರುತ್ತೆ. ಇನ್ನೂ ಜೊತೆಗೆ ಪ್ರಿಸರ್ವೇಟಿವ್ಸು, ಇನ್ನೂ ಹಾಳು ಮುಳು ಕೆಮಿಕಲ್ಸ್ ಎಲ್ಲ ಆಗಿರ್ತಾರೆ. ಯಾಕೆ ತಿಂತೀರಾ ಅವೆಲ್ಲನೂ? ಹೆಲ್ದಿಯಾಗಿ ಏನಾದರೂ ಲಿಕ್ವಿಡ್ ಐಟಮ್ಸ್ನ ತಿಂದರೆ ಬೇಗ ಜ್ವರ ಕಡಿಮೆ ಆಗಿಬಿಡುತ್ತೆ. ಎಳನೀರನ್ನು ಕುಡಿಸ್ಬೋದು, ಆದರೆ ದಿನಕ್ಕೆ 1 ಅಥವಾ ಮ್ಯಾಕ್ಸಿಮಮ್ 2ಕ್ಕಿಂತ ಜಾಸ್ತಿ ಎಳ್ನೀರನ್ನ ಕುಡ್ಸೋಕ್ಕೆ ಹೋಗಬೇಡಿ. ಎಳ್ನೀರು ಕೆಟ್ಟದು ಅಂತ ನಾನು ಹೇಳ್ತಾರೆ, ಎಳ್ನೀರು ಒಳ್ಳೆಯದೇ. ದಿನಕ್ಕೆ 1, ಮ್ಯಾಕ್ಸಿಮಮ್ 2. ಅದಕ್ಕಿಂತ ಜಾಸ್ತಿ ತೊಗೊಂಡ್ರೆ ನಮ್ಮ ದೇಹಕ್ಕೆ ಬೇಕಾಗಿರುವಂಥ ಪೊಟ್ಯಾಷಿಯಮ್ಗಿಂತ ತುಂಬ ಜಾಸ್ತಿ ಸೇರಿಬಿಡುತ್ತೆ. ಅದರಿಂದ ಬೇರೆ ರೀತಿಯ ತೊಂದರೆ ಆಗಿಬಿಡುತ್ತೆ. ಸೊ ಜ್ವರ ಬಂದಾಗ 1 ಎಳ್ನೀರು ಕುಡಿಸಿ ದಿನಕ್ಕೆ ಸಾಕು. ನೀವು ಯಾವನೂ ಫಾಲೋ ಮಾಡೋಕ್ಕಾಗ್ತಾ ಇಲ್ಲ, ನಮಗೆ ಜ್ಯೂಸು, ತರಕಾರಿ ಜ್ಯೂಸು ಮಾಡ್ಕೊಡೋಕ್ಕಾಗೋದಿಲ್ಲ ಅಂದರೆ ಎಲ್ಲದಕ್ಕಿಂತ ಬೆಸ್ಟ್ ಫುಡ್ಡು ಜ್ವರ ಬಂದಾಗಲೂ ಜ್ವರ ಬರ್ದಲೇ ಇದ್ದಾಗಲೂ ಬೆಸ್ಟ್ ಫುಡ್ ಯಾವುದು ಅಂದರೆ ಸಿರಿಧಾನ್ಯದ ಅಂಬಲಿ. ಸಿರಿಧಾನ್ಯದ ಅಂಬಲಿನ 1 ಗ್ಲಾಸ್ ಅಷ್ಟು ಬೆಳಗ್ಗೆ 1 ಗ್ಲಾಸು, ಮಧ್ಯಾಹ್ನ 1 ಗ್ಲಾಸು, ಸಂಜೆ 1 ಗ್ಲಾಸ್ ಕುಡಿಸಿ ಸಾಕು. ಬೇರೆ ಏನೂ ಕೊಡೋಕ್ಕೆ ಹೋಗಬೇಡಿ. ನಮ್ಮ ದೇಹ ತನಗೆ ತಾನೇ ಸರಿ ಮಾಡ್ಕೊಳ್ಳುತ್ತೆಲ್ಲ. 3 ದಿನದಲ್ಲಿ ನಿಮಗೆ ಎಷ್ಟೇ ಜ್ವರ ಇದ್ದರೂ ಕಡಿಮೆ ಆಗುತ್ತೆ. ಇದು ನಾನು ಓನಾಗಿ ಏನೂ ಹೇಳ್ತಾ ಇಲ್ಲ, ಡಾಕ್ಟರ್ ಖಾದರ್ ಸರ್ ಅವರು ಹೇಳಿರುವಂಥದ್ದೇ. ಜ್ವರ ಬಂದಾಗ ಕಷಾಯ ಜೊತೆಗೆ ಅಂಬಲಿನ ಕುಡಿಸೋದ್ರಿಂದ ಬೇಗ ಸರಿ ಹೋಗುತ್ತೆ ಅಂತ. ಕಷಾಯದಲ್ಲಿ ಅಮೃತ ಬಳ್ಳಿ ಕಷಾಯ ಜ್ವರಕ್ಕೆ ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ. ಟ್ರೈ ಮಾಡಿ. ತುಳಸಿ ಕಷಾಯ ಕೊಡಿ, ಅರಳಿ ಮರದ ಎಲೆ ಕಷಾಯ, ಹೀಗೆ 7 ಕಷಾಯಗಳಿದೆ. ಅದ್ರ ಬಗ್ಗೆನೂ ವಿಡಿಯೋ ಇದೆ. ಅದನ್ನು ಒಂದು 3 ದಿನ ಮಾಡಿಕೊಡಿ. 7 ಕಷಾಯ ಇದೆ. ಅದರಲ್ಲಿ ನಿಮಗೆ ಯಾವ ಎಲೆ ಸಿಗುತ್ತೆ ಅದರ ಕಷಾಯನ ಮಾಡಿಕೊಡಿ. ಬೆಳಗ್ಗೆ 1 ಕಷಾಯ, ಸಂಜೆ 1 ಕಷಾಯ, ಆ ರೀತಿ. ಓಕೆನಾ? ನಿಜವಾಗ್ಲೂ 3 ದಿನದಲ್ಲಿ ನಿಮ್ಮ ಶೀತ, ಕೆಮ್ಮು, ಜ್ವರ ಕಡಿಮೆ ಆಗುತ್ತೆ. ಮಕ್ಕಳಿಗೂ ಕೊಡ್ಬೋದು. 1-2 ದಿನ ಘನ ಆಹಾರಗಳನ್ನ ಕೊಟ್ಬಿಡಿ. ಅಂದರೆ ಅನ್ನ, ರೊಟ್ಟಿ, ಚಪಾತಿ, ಮುದ್ದೆನೂ ಕೂಡ ಕೊಡೋಕ್ಕೆ ಹೋಗ್ಬೇಡಿ. ಅದು ಡೈಜೆಸ್ಟ್ ಆಗೋದಕ್ಕೆ ಟೈಮ್ ಹಿಡಿಯುತ್ತೆ. ರಾಗಿ ಅಂಬಲಿ ಮಾಡಿಕೊಡ್ಬೋದು, ಆದರೆ ರಾಗಿ ಮುದ್ದೆ ಬೇಡ. ಫ್ರೆಂಡ್ಸ್, ನೆನಪಿರಲಿ, ಜ್ವರ, ಶೀತ, ಕೆಮ್ಮು ಆದಾಗ ಬೇಕ್ರಿ ಐಟಮ್ಸ್ ಅಂದರೆ ಮೈದಾ, ಸಕ್ಕರೆ, ಪಾಮಾಯಿಲ್ ಇರುವಂಥ ಆಹಾರಗಳನ್ನ ದಯವಿಟ್ಟು ಕೊಡಬೇಡಿ. ಅಂದರೆ ಬ್ರೆಡ್, ರಸ್ಕ್, ಬಿಸ್ಕೆಟ್ಸು, ಪಪ್ಸ್, ಬೇರೆ ಕೇಕ್ಸ್ ಯಾವುದನ್ನು ತಿನ್ಸೋಕ್ಕೆ ಹೋಗ್ಬೇಡಿ ಮಕ್ಳ ಕೈಲಿ. ಅದು ತಿನ್ಸಿದ್ರೆ ಇನ್ನೂ ಜಾಸ್ತಿ ಆಗುತ್ತೆ, ಹಾಸ್ಪಿಟ್ಲಿಗೆ ಹೋಗ್ತಾರೆ. ನೆನ್ಪಿಟ್ಕೊಳ್ಳಿ. ಇನ್ನು ಹಾಲಿನ ಪದಾರ್ಥಗಳು ಬೇಡ. ಹಾಲು, ಮೊಸರು, ಮಜ್ಜಿಗೆ ಆದಷ್ಟು ಅವಾಯ್ಡ್ ಮಾಡಿಬಿಡಿ. ಜ್ಯೂಸ್ನ ಕೊಡಿ ಅಂತ ಹೇಳಿದೆ ಅಂದ್ಬಿಟ್ಟು ಗಂಟೆಗೂ ಜ್ಯೂಸ್ ಕೊಟ್ಬಿಟ್ಟಿರಾ. ಬೆಳಗ್ಗೆ ಒಂದು ಸಲ 200 ml ಅಷ್ಟು, ಮಧ್ಯಾಹ್ನ 200 ml, ಸಂಜೆ 200 ml ಅಷ್ಟು ಕೊಟ್ಟರೆ ಸಾಕು. 3 ಟೈಮ್ಗೆ 1 ಗ್ಲಾಸ್ ಸಾಕು. ಜಾಸ್ತಿ ಎಲ್ಲ ಕುಡ್ಸೋಕ್ಕೆ ಹೋಗಬೇಡಿ. ಇಷ್ಟು ಮಾಡಿದ್ರೆ ಸಾಕು. ನಮ್ಮ ದೇಹ ತನಗೆ ತಾನೇ ಸರಿ ಮಾಡ್ಕೊಳ್ಳುತ್ತೆ. ನೆಕ್ಸ್ಟ್ 2ನೇ ತಪ್ಪು ಎಲ್ಲರೂ ಮಾಡ್ತಾ ಇರೋದು, ರೆಸ್ಟ್ ಮಾಡ್ದಲೇ ಇರೋದು. ಜ್ವರ ಬಂದರೂ ಕೆಲ್ಸಕ್ಕೆ ಹೋಗ್ತಾ ಇರ್ತಾರೆ, ಹಾರ್ಡ್ ವರ್ಕ್ ಮಾಡ್ತಾ ಇರ್ತಾರೆ. ಹಾಗೆಲ್ಲ ಮಾಡೋಕ್ಕೆ ಹೋಗ್ಬಿಡಿ. ರೆಸ್ಟ್ ಮಾಡಿ. ಫಿಸಿಕಲಾಗಿ ತುಂಬ ರೆಸ್ಟ್ ಇರಬೇಕು. ನಿದ್ದೆ ಮಾಡಿ ಚೆನ್ನಾಗಿ. ಕೆಲವರು ಇರ್ತಾರೆ, ಕೆಲಸಕ್ಕೆ ರಜೆ ಹಾಕ್ಬಿಟ್ಟು ಬಂದ್ಬಿಟ್ಟು ಮನೇಲಿ ಮೂವೀಸ್ ನೋಡೋದು, TV ನೋಡೋದು, ಫೋನ್ ಯೂಸ್ ಮಾಡೋದು, ಸ್ಕ್ರೋಲ್ ಮಾಡ್ತಾನೇ ಇರ್ತಾರೆ. 24 ಗಂಟೆನೂ ಫೋನ್ ಇಟ್ಕೊಂಡು ಕೂತ್ಕೊಂಡು ರೆಸ್ಟ್ ಮಾಡಿದೆ ಅಂತ ಹೇಳ್ತಾರೆ. ಅದು ರೆಸ್ಟ್ ಅಲ್ಲ. ನಮ್ಮ ದೇಹಕ್ಕೆ ಮಾತ್ರ ರೆಸ್ಟ್ ಅಲ್ಲ, ನಮ್ಮ ಮೈಂಡಿಗೆ ಕೂಡ ರೆಸ್ಟ್ ಇರಬೇಕು. ಕಂಪ್ಲೀಟಾಗಿ ಎಲೆಕ್ಟ್ರಾನಿಕ್ ಡಿವೈಸ್ನ ದೂರ ಇಟ್ಬಿಡಿ. ಎಲ್ಲನೂ ಸ್ವಿಚ್ ಆಫ್ ಮಾಡಿಬಿಟ್ಟು ದೂರ ಇಟ್ಬಿಟ್ಟು ರೂಮಲ್ಲಿ ಎಲ್ಲ ಕತ್ಲೆ ಮಾಡಿಬಿಟ್ಟು ಮಲಗಿ. ನೀವು ಎಷ್ಟು ಚೆನ್ನಾಗಿ ಮಲಗಿದ್ರೆ ಅಷ್ಟು ಬೇಗ ಕ್ಯೂರ್ ಆಗ್ತೀರಾ. ಇದೆಲ್ಲ ಪ್ರೂವ್ ಕೂಡ ಆಗಿದೆ. ಸುಮ್ಮನೆ ಬಾಯಿಗೆ ಬಂದಂಗೆಲ್ಲ ಹೇಳ್ತಾ ಇಲ್ಲ, ಇದು ಡಾಕ್ಟರ್ ಹೇಳಿರೋವಂಥದ್ದು. ನೀವು ಎಷ್ಟು ಚೆನ್ನಾಗಿ ರೆಸ್ಟ್ ಮಾಡ್ತೀರಾ ಫಿಸಿಕಲಿ ಆ್ಯಂಡ್ ಮೆಂಟಲಿ, ಅಷ್ಟು ಬೇಗ ಜ್ವರ ಕಡಿಮೆ ಆಗುತ್ತೆ. ಶೀತ, ಕೆಮ್ಮು ಕೂಡ ಕಡಿಮೆ ಆಗುತ್ತೆ.
ಇದು ಮಾಡೋದ್ರಿಂದ ನಿಮ್ಮ ದುಡ್ಡೇನೂ ಹೋಗಲ್ಲ, ಯಾವುದೇ ರೀತಿ ಸೈಡ್ ಎಫೆಕ್ಟ್ಸು ಆಗಲ್ಲ. ಇನ್ನು ಮೂರನೇ ತಪ್ಪು ಎಲ್ಲರೂ ಮಾಡುವಂಥದ್ದು, ಜ್ವರ ಬಂದಿದ್ದ ದಿನವೇ ಟ್ಯಾಬ್ಲೆಟ್ ಹಾಕ್ಕೊಬಿಡೋದು. ತಗೋ ಡೋಲೋ ಟ್ಯಾಬ್ಲೆಟು ಹಾಕೋ, ಪ್ಯಾರಾಸಿಟಮಲ್ ಟ್ಯಾಬ್ಲೆಟ್ ತಗೋ ಹಾಕೋ, ಕೆಮ್ಮು ಶೀತಕ್ಕೆ ಒಂದು ಟ್ಯಾಬ್ಲೆಟ್ ಹಾಕೋ. ದಯವಿಟ್ಟು ಈ ತಪ್ಪುಗಳನ್ನ ಮಾಡಿಬಿಡಿ. ಅಟ್ಲೀಸ್ಟ್ 3 ದಿನ ವೆಯ್ಟ್ ಮಾಡಿ. ಆ 3 ದಿನವೂ ಉಪವಾಸ ಇರಬೇಕು. ಅಂದರೆ ಲಿಕ್ವಿಡ್ ಮಾತ್ರ ತಗೊಂಡು ಘನ ಆಹಾರಗಳನ್ನ ತಗೊಳ್ದಲೇ ಉಪವಾಸ ಇರೋದು. ನೆಕ್ಸ್ಟ್ ಚೆನ್ನಾಗಿ ರೆಸ್ಟ್ ಮಾಡಬೇಕು. ಇವೆರಡು ಕೆಲಸನೂ ಮಾಡಿದ್ಮೇಲೂ ನಿಮಗೆ 3 ದಿನ ಆದಮೇಲೂ ಜ್ವರ ಇದೆ, ಕಮ್ಮಿನೇ ಆಗ್ತಾಯಿಲ್ಲ ಅಂದರೆ ದಯವಿಟ್ಟು ಡಾಕ್ಟರ್ಗೆ ಒಂದು ಸಲ ತೋರಿಸಿ. ಸುಮ್ಮನೆ ಟ್ಯಾಬ್ಲೆಟ್ಸ್ ಹಾಕ್ಕೋಬೇಡಿ. ಯಾವ್ಯಾವುದೋ ಟ್ಯಾಬ್ಲೆಟ್ಸ್ ಹಾಕೋತಾ ಇದ್ದಾರೆ, ಅದರಿಂದ ಎಷ್ಟು ಸೈಡ್ ಎಫೆಕ್ಟ್ಸ್ ಆಗ್ತಾಯಿದೆ ಅಂತ ನಿಮ್ಗೆ ಗೊತ್ತಾಗಲ್ಲ. ನಿಮಗೆ ಇಮಿಡಿಯೇಟಾಗಿ ಸೈಡ್ ಎಫೆಕ್ಟ್ಸ್ ಆಗ್ದಲೇ ಇರ್ಬೋದು, ಆದರೆ ಕ್ರಮೇಣವಾಗಿ ಅದು ನಿಮಗೆ ತೊಂದರೆ ಕೊಟ್ಟೇ ಕೊಡುತ್ತೆ. ಸುಮ್ಮನೆ ಟ್ಯಾಬ್ಲೆಟ್ಸ್ ಹಾಕ್ಕೊಳ್ಳೋದನ್ನು ಬಿಟ್ಬಿಡಿ. 3 ದಿನ ವೆಯ್ಟ್ ಮಾಡಿ. 3 ದಿನ ಆದರೂ ಸ್ವಲ್ಪನೂ ಕಡಿಮೆ ಆಗ್ತಾಯಿಲ್ಲ ಅಂದರೆ ದಯವಿಟ್ಟು ಡಾಕ್ಟರ್ಗೆ ತೋರಿಸಿ ನಂತರ ಟ್ಯಾಬ್ಲೆಟ್ಸ್ ಹಾಕ್ಕೊಳ್ಳಿ. ಓಕೆನಾ? ನಿಮಗೆ ಜ್ವರ, ಶೀತ, ಕೆಮ್ಮಾದಾಗ ಈ 3 ತಪ್ಪಲ್ಲಿ ನೀವು ಯಾವ ತಪ್ಪು ಮಾಡ್ತಾಯಿದ್ದೀರಾ ನನಗೆ ಕಮೆಂಟ್ ಮಾಡಿ ತಿಳಿಸಿ. ನಿಮಗೆ ವಿಡಿಯೋ ಸ್ವಲ್ಪನಾದರೂ ಯೂಸ್ಫುಲ್ ಅನ್ನಿಸ್ತಾ? ಹಾಗಾದ್ರೇ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೂ ಶೇರ್ ಮಾಡಿ. ಮಳೆಗಾಲ ಸ್ಟಾರ್ಟ್ ಆಗ್ತಾಯಿದೆ. ಕೆಮ್ಮು, ಶೀತ, ಜ್ವರ ಕಾಮನ್ ಆಗಿಬಿಡುತ್ತೆ ಮಕ್ಕಳಲ್ಲಿ, ದೊಡ್ಡವರಲ್ಲಿ. ಈ ಟಿಪ್ಸ್ನ ಫಾಲೋ ಮಾಡಿ. ಖಂಡಿತವಾಗ್ಲೂ ನಿಮ್ಮ ಹತ್ರನೂ ಜ್ವರ ಬರಲ್ಲ, ಬಂದರೂ ಬೇಗ ಕಡಿಮೆ ಆಗುತ್ತೆ. ಇರಿ, ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೋಬೋದಲ್ವಾ? ಥ್ಯಾಂಕ್ಸ್ ಫಾರ್ ವಾಚಿಂಗ್.